ಆಗಸ್ಟ್ 21, 2020 ರಾಶಿ ಭವಿಷ್ಯವನ್ನ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ಕರ್ನಾಟಕ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೇಷರಾಶಿ, ತೊಡಕುಗಳು ಕಂಡು ಬಂದಾವು. ಅನಗತ್ಯ ವಿವಾದದಲ್ಲಿ ಸಿಲುಕುವ ಸಾಧ್ಯತೆ ತಂದಿತು. ಆತ್ಮೀಯರ ಸಹಕಾರ, ಶುಭ ಅಶುಭ ಫಲಗಳು ಮಿಶ್ರದಾಯಕವಾಗಲಿದೆ. ಖಡಾಖಂಡಿತ ವರ್ತನೆಯಿಂದ ಕಾರ್ಯಸಿದ್ಧಿಯಾಗಲಿದೆ. ವೃಷಭ ರಾಶಿ, ಆರ್ಥಿಕ ವಿಚಾರದಲ್ಲಿ ಕೊಂಚ ಬಿಗಿ ಹಿಡಿಯಿರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಋಣಬಾಧೆ ಹಂತ ಹಂತವಾಗಿ ಕಡಿಮೆಯಾಗಲಿದೆ. ಗೃಹದಲ್ಲಿ ಶುಭಮಂಗಲ ಕಾರ್ಯಗಳ ಚಟುವಟಿಕೆಗಳು ಉತ್ಸಾಹ ತರಲಿದೆ. ಮಿಥುನ ರಾಶಿ, ಅಳುಕು ಪ್ರವೃತ್ತಿಯನ್ನ ಬದಿಗೊತ್ತಿ ಬಂದ ಅವಕಾಶಗಳಿಗೆ ತಕ್ಷಣ ಸ್ಪಂದಿಸಿರಿ. ಗೃಹ ಸವೀಕರಣ ಕಾರ್ಯ ನಿಮಿತ್ತ ಖರ್ಚು ಬಂದಿತ್ತು. ವಾಹನ ಸಂಚಾರ, ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡದೆ ಮುನ್ನಡೆಯಿರಿ. ಕರ್ಕರಾಶಿ, ಕೌಟುಂಬಿಕವಾಗಿ ಹೆಚ್ಚಿನ ಸಮಸ್ಯೆಗಳು ಒಂದೊಂದಾಗಿ ಪರಿಹಾರಗೊಳ್ಳಲಿದೆ. ಕೆಲವೊಮ್ಮೆ ಭಾವನಾತ್ಮಕ ಸಂಬಂಧದ ವಿಚಾರಗಳಿಗೆ ಬಲಿ ಬೀಳದಿರಿ. ನಿರ್ಧಾರಗಳಲ್ಲಿ ಅಚಲತೆ ಮುಖ್ಯವಾಗಿರಲಿ. ದಿನಾಂತ್ಯ ಶುಭವಿದೆ. ಸಿಂಹರಾಶಿ, ವ್ಯಾಪಾರ ವ್ಯವಹಾರಗಳಲ್ಲಿ ಋಣಬಾಧೆ ಹಂತ ಹಂತವಾಗಿ ಕಡಿಮೆಯಾಗಲಿದೆ. ಗ್ರಹದಲ್ಲಿ ಉತ್ತಮ ಚಟುವಟಿಕೆಗಳು ಉತ್ಸಾಹ ತಂದಾವು. ಶೀತಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಅನಾರೋಗ್ಯವಿದ್ದಿತು, ಜಾಗ್ರತೆ ಮಾಡಿರಿ. ಕನ್ಯಾರಾಶಿ, ಕುಟುಂಬದ ಇಷ್ಟ ಜನರ ಭೇಟಿಯ ಅವಕಾಶ ಒದಗಿ ಬರಲಿದೆ. ಹೂಡಿಕೆಯಲ್ಲಿ ಚೇತರಿಕೆ ತೋರಿ ಬಂದರೂ ದುಂದು ವೆಚ್ಚಕ್ಕೆ ಕಾರಣರಾಗದಿರಿ. ವಾಹನ ಸಂಚಾರ, ದೇಹಾರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ತುಲಾರಾಶಿ, ರಾಜಕೀಯ ವರ್ಗದವರಿಗೆ ಬದಲಾವಣೆಯ ಅವಕಾಶ ತೋರಿ ಬರುವುದು. ಕಾರ್ಯರಂಗದಲ್ಲಿ ವಿರೋಧಿಗಳಿಂದ ಆಮಿಷ ತೋರಿ ಬರಲಿದೆ. ಕೆಲಸದ ಒತ್ತಡದಿಂದ ದೇಹಾಯಾಸಕ್ಕೆ ಕಾರಣವಾದಿತು, ಗಮನ ಹರಿಸಿರಿ. ವೃಶ್ಚಿಕ ರಾಶಿ, ಕಾರ್ಯರಂಗದಲ್ಲಿ ತಡಕುಗಳು ನಿವಾರಣೆಯಾಗಲಿದೆ. ಆತ್ಮೀಯರ ಸಹಕಾರ ಇರುತ್ತದೆ. ಆತ್ಮವಿಶ್ವಾಸದಿಂದ ಮುಂದುವರಿದಲ್ಲಿ ಕಾರ್ಯ ಸಾಧನೆಯಾಗಲಿದೆ. ವಿಶ್ವಾಸದಿಂದ ಕಾರ್ಯ ವಂಚನೆ ಒದಗಿ ಬಂದಿತು. ಧನುರಾಶಿ, ದೇಹಾರೋಗ್ಯದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಿರಿ. ಕೋರ್ಟು ಕಚೇರಿ ವ್ಯವಹಾರದಲ್ಲಿ ಮುನ್ನಡೆ ಸಾಧಿಸಲಿದ್ದೀರಿ. ತ್ರಿಮುಖೇನ ಶುಭ ಸಮಾಚಾರವಿದೆ. ವೃತ್ತಿರಂಗದಲ್ಲಿ ಹಿನ್ನಡೆ ಕಾರ್ಯಗಳು ಪುನಃ ಆರಂಭಗೊಳ್ಳಲಿದೆ. ಮಕರ ರಾಶಿ, ಒಳ್ಳೆಯ ಅವಕಾಶಗಳು, ಶುಭ ಸೂಚನೆ ಇರುತ್ತದೆ. ಆದರೆ ಅದರೊಂದಿಗೆ ಸಮಸ್ಯೆಗಳು ಕೂಡ ಕಾಡಲಿದೆ. ಸಮಯದ ಅಭಾವದಿಂದ ಸಂಚಾರ ಕಾರ್ಯ ಕೈಬಿಡಬೇಕಾಗುತ್ತದೆ. ಸಾಂಸಾರಿಕವಾಗಿ ತುಸು ನೆಮ್ಮದಿಯ ದಿನಗಳಿವು. ಕುಂಭರಾಶಿ, ಶುಭ ಸಮಾಚಾರದಿಂದ ಸಂತಸ. ಹಣಕಾಸಿನ ವ್ಯವಹಾರದಲ್ಲಿ ತುಸು ಧೈರ್ಯಗೆಡುವ ಪ್ರಸಂಗ ಎದುರಾಗಲಿದೆ. ಭವಿಷ್ಯದ ಚಿಂತೆಗಳ ರೂಪುರೇಷೆಗೆ ಪೂರಕವಾದ ವಾತಾವರಣ ಸಂತಸ ತಂದಿತು. ಮೀನರಾಶಿ, ವೃತ್ತಿರಂಗದಲ್ಲಿ ನೆಮ್ಮದಿ ತೋರಿ ಬಂದರೂ ಅಧಿಕಾರಿ ವರ್ಗದವರಿಂದ ಕಿರುಕುಳ ತಪ್ಪದು. ಆತ್ಮೀಯರ ಸಹಕಾರದಿಂದ ಮಾನಹಾನಿಕರ ಪ್ರಸಂಗವೊಂದರಿಂದ ಪಾರಾಗಲಿದ್ದೀರಿ. ಕೋರ್ಟು ಕಚೇರಿ ಕಾರ್ಯದಲ್ಲಿ ಮುನ್ನಡೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್ ಕರ್ನಾಟಕ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.